you can't afford my outfit. Make a wish. Hi guys, welcome to my YouTube channel. ಯಾರಾದರೂ ಹೊಸದಾಗಿರೋರು ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ, ಯಾಕೆಂದರೆ ನೆಕ್ಸ್ಟ್ ನಾವು ಹಾಕೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪ್ತೈತಿ. ಏನಪ್ಪ ಅಂತಂದರೆ ನಾವು ಇವತ್ತು ಮಾಡ್ತಿರೋ ವೀಡಿಯೋ ಅನ್ಬಾಕ್ಸಿಂಗ್ ವೀಡಿಯೋ ಆಗಿರ್ತದೆ. ಇದು ಫ್ಲಿಪ್ಕಾರ್ಟ್ ಕಡೆಯಿಂದ ಆರ್ಡರ್ ಮಾಡಿರ್ತಕ್ಕಂಥದ್ದು. ಲೆಟ್ಸ್ ಗೋ, ಓಪನ್ ಮಾಡೋಣ. ಮೇಲೇನೋ ಇನ್ಫಾರ್ಮೇಷನ್ ಕೊಟ್ಟವ್ರೆ ಆರ್ಡರ್ ಮಾಡಿದ್ದು, ನೋಡ್ಕೊಳ್ಳಿ. ಓಪನ್ ಮಾಡೋಣ. ಇದೆ ನೋಡಿ, ಬರ್ಡ್ಸ್ ಇದೆ ಆರ್ಡರ್ ಮಾಡೋದು ಕಾಣಿಸ್ತಾ. ಇದ್ರ ನೇಮ್ ಬಂದ್ಬಿಟ್ಟು ವಿಂಗ್ಸ್ ಎಕ್ಸ್ಪೈರ್ ಗೇಮಿಂಗ್ ಏರ್ ಬರ್ಡ್ಸ್ ಅಂತ. ಒಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಮೊದಲು ಅನ್ಬಾಕ್ಸ್ ಮಾಡೋಣ ಬನ್ನಿ. ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಗುರು, ಸಾಕತ್ತಾಗಿ ಮಾಡೋರು ಪ್ಯಾಕಿಂಗ್ ಮಾಡಿ. ಇಷ್ಟ ಆಯ್ತು ನನಗಂತ ಪ್ಯಾಕಿಂಗ್. ಏನು ಗುರು ಇಷ್ಟೊಂದು ಸ್ಮೂತ್ ಆಗೈತೆ ಇದ್ರ ಕವರು ಸಮೇತ. ಯಪ್ಪ, ಮತ್ತೆ ಇಲ್ಲಿಂದ ಓಪನ್ ಮಾಡ್ಬೇಕಿದೆ ಇನ್ನು. ಗೊತ್ತಾಯ್ತು. ಬರ್ತಾ ಇಲ್ಲ. ಕಾಣಿಸುತ್ತೆ ನೋಡಿ, ಚೆನ್ನಾಗಿದೆಯಾ? ಇದ್ರ ಕಾಸ್ಟ್ ಬಂದು ಹೇಳ್ತೀನಿ ರೀ. ತೆಗೆಯೋಣ ಮೊದಲು ಹೊರಗಡೆ. ಎರಡು ರಬ್ಬರ್ಸ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, 2 ರಬ್ಬರ್ಸು, ಮತ್ತು ಇನ್ನೂ ಇದೆ ಒಂದು ಕಾರ್ಡು ಅಂತಿದ್ದು ನೋಡಿ, ಇನ್ನೂ ಕೊಟ್ಟಿದ್ದಾರೆ. ಆಮೇಲೆ ಒಂದು ಚಾರ್ಜಿಂಗ್ ಪಿನ್ನು, ಸಿ-ಪಿನ್, ಇದು ಸಿ-ಪಿನ್ ಚಾರ್ಜರು. ಇಷ್ಟೆಲ್ಲ ಇದೆ ನೋಡಿ ಗಾಯ್ಸ್ ಇದರಲ್ಲಿ. ನೋಡೋಣ ಇದು ಇಲ್ಲ. ಈ ರಬ್ಬರು 4 ಇದೆ ಗಾಯ್ಸ್, 2 ಅಲ್ಲ 4 ಇದೆ. ಇದು ಚಾರ್ಜರು. ಇದನ್ನು ನೋಡೋಣ ಈಗ, ತೆಗಿಯೋಣ. ವಾವ್, ಲೈಟಿಂಗ್ಸ್ ನೋಡಿ ಗಾಯ್ಸ್, ಸಖತ್ತಾಗಿದೆ. ಅದಕ್ಕೆ ಇಷ್ಟ ಆಗಿದ್ದು. 799 ರೂಪಾಯಿ ಫ್ಲಿಪ್ಕಾರ್ಟಲ್ಲಿ. ಇದ್ರ ಇನ್ಫಾರ್ಮೇಷನ್ ಕೊಡ್ತೀನಿ, ನೋಡ್ಕೊಳ್ಳಿ. ಇದರ ಲಿಂಕು ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಿದ್ದರೂ ಪರ್ಚೇಸ್ ಮಾಡ್ಬೋದು. ಫ್ಲಿಪ್ಕಾರ್ಟಲ್ಲಿ 799 ರೂಪಾಯಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಮಾಡಿದ್ದು ಪ್ಯಾಕಿಂಗ್ ಮಾತ್ರ. ಸೆಕೆಂಡ್ ಸೌಂಡೂ ಚೆನ್ನಾಗಿದೆ, ನೋಡೋಣ ಇರಿ. ಏನು ಓಪನ್ ಆಯ್ತಾ? ಚೆನ್ನಾಗಿದೆ ಅನ್ಸುತ್ತೆ, ಸೂಪರ್. ಗೇಮಿಂಗ್ ಇಯರ್ಬಡ್ಸ್ ಅಂತ ಇವು. ಗೇಮಿಂಗ್ ಇಯರ್ಬಡ್ಸ್ ಅಂದರೆ ಸೌಂಡು ಮಾತ್ರ ಚೆನ್ನಾಗಿರ್ತವೆ. ಇದಕ್ಕೆ ಚಾರ್ಜ್ ಇಡೋದು ಬಂದುಬಿಟ್ಟು ಇಲ್ಲಿದೆ ನೋಡಿ, ಹಿಂದೆ ಚಾರ್ಜ್ ಇಡೋದು ಹಿಂದೆ ಇದೆ. ಲೈಟಿಂಗ್ಸ್ ಮಾತ್ರ ಸಖತ್ತಾಗಿದೆ ಗಾಯ್ಸ್. ಏನು ಹೇಳೋಣ ಹೇಳಿ, 40 hours. ಇವು ಬರ್ಡ್ಸ್ ಮಾತ್ರ ಇವು 5 ತಾಸು ಬರ್ತಂತೆ ಮಿನಿಮಮ್. ಎಂತಿಲ್ಲ ಅಂದರೂ 2 ಮೂವಿ ನೋಡ್ಬೋದು. ಇದರಲ್ಲಿ ಏನೋ ಅದು ಕೊಟ್ಟವ್ರೆ ಓಪನ್ ಮಾಡೋಕ್ಕೆ, ಚಾರ್ಜ್ ಇಡೋಕೆ ಅನ್ಸುತ್ತೆ. ಚಾರ್ಜ್ ಇಡ್ಬೋದು.
ಚಾರ್ಜ್ ಬೇಕನ್ಸುತ್ತೆ. ಚಾರ್ಜ್ ಇರಬೇಕಾದ್ರೆ ರೆಡ್ ಲೈಟ್ ಹತ್ತುತ್ತೆ, ಚಾರ್ಜ್ ಇಟ್ಟಿಲ್ಲ ಅಂದರೆ ಗ್ರೀನ್ ಲೈಟ್ ಹತ್ತುತ್ತೆ. ನೋಡಿ ಸಖತ್ತಾಗಿದೆಯಲ್ಲ, ನೋಡಿ ಕಲರ್ಸ್ ಹಂಗೆ ಚೇಂಜ್ ಆಗಿ ಸೂಪರ್. ಮತ್ತೇನು, ಸರಿ ಗಾಯ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದಿರೋದು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಬಾಯ್.